ವೀಕ್ಷಕರು ನೀವೆಲ್ಲರೂ ಕೂಡ ಪ್ರಾಣಿ ಸಂಗ್ರಹಾಲಯಕ್ಕೆ ಅಥವಾ ಮೃಗಾಲಯಗಳಿಗೆ ಭೇಟಿಯನ್ನ ಕೊಟ್ಟೇ ಇರ್ತೀರಾ. ಮೃಗಾಲಯಗಳಲ್ಲಿ ವಿಶ್ವದ ವಿವಿಧ ಬಗೆಯ ಪ್ರಾಣಿ ಪಕ್ಷಿ ಹಾಗೂ ಜಲಚರಗಳನ್ನ ಇರಿಸಿ ಪ್ರದರ್ಶಿಸಲಾಗುತ್ತೆ. ವೀಕ್ಷಕರ ಝೂಗಳಲ್ಲಿ ವಿಶ್ವದ ಯಾವುದೇ ಬಗೆಯ ಜೀವಿಗಳನ್ನ ಬೇಕಾದರೂ ಇಡಬಹುದಂತ ಹಲವರು ಭಾವಿಸಿದ್ದಾರೆ. ಆದರೆ ಇದು ನಿಜ ಅಲ್ಲ. ಝೂಗಳಲ್ಲಿ ಇಡೋದಕ್ಕೆ ಸಾಧ್ಯವೇ ಇರದಂತಹ ಕೆಲವೊಂದು ವಿಲಕ್ಷಣ ಜಾತಿಯ ಪ್ರಾಣಿಗಳು ಇವತ್ತಿಗೂ ಕೂಡ ಈ ಭೂಮಿಯ ಮೇಲಿವೆ. ಹುಲಿ ಸಿಂಹ ಮೊಸಳೆಗಳಂತಹ ಅಪಾಯಕಾರಿ ಪ್ರಾಣಿಗಳನ್ನೇ ಝೂಗಳಲ್ಲಿ ಇಡ್ತಾರೆ. ಆದರೆ ಇವುಗಳನ್ನ ಯಾಕೆ ಅಲ್ಲಿ ಇಡೋದಕ್ಕೆ ಸಾಧ್ಯ ಇಲ್ಲ ಎಂಬ ಸಂಶಯ ನಿಮ್ಮಲ್ಲಿ ಮೂಡಬಹುದು. ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಮೊದಲನೇದು ಇಂಡ್ರಿ ಎಂಬ ವಿಶೇಷ ಪ್ರಭೇದದ ಸಸ್ತನಿಯೊಂದರ ಬಗ್ಗೆ ಹೇಳಬೇಕಾಗುತ್ತೆ. ಇದರ ಬಗ್ಗೆ ಬಹುಶಃ ನಿಮ್ಮಲ್ಲಿ ಹೆಚ್ಚಿನ ಜನಕ್ಕೆ ಗೊತ್ತಿರೋದಿಲ್ಲ. ಇದು ಆಫ್ರಿಕಾದ ಪಕ್ಕದಲ್ಲಿರುವಂತಹ ಮಡಗಾಸ್ಕರ್ ಎಂಬ ದ್ವೀಪ ಸಮೂಹದಲ್ಲಿ ಮಾತ್ರವೇ ಕಂಡುಬರುವಂತಹ ಒಂದು ಬಗೆಯ ಸಸ್ತನಿ. ಈ ಜೀವಿಯನ್ನು ಹಿಡಿದು ಮೃಗಾಲಯಗಳಲ್ಲಿ ಸಂರಕ್ಷಣೆ ಮಾಡೋದಕ್ಕೆ ಈವರೆಗೂ ಮಾಡಿರುವ ಎಲ್ಲಾ ಪ್ರಯತ್ನಗಳು ಕೂಡ ವಿಫಲವಾಗಿವೆ. ಇದು ಲೇಮೂರ್ ಎಂಬ ಸಸ್ತನಿ ವರ್ಗಕ್ಕೆ ಸೇರಿರುವಂತಹ ಒಂದು ವಿಶೇಷ ಪ್ರಭೇದಗಳಲ್ಲಿ ಒಂದು. ಮಡಗಾಸ್ಕರ್ನಲ್ಲಿ ಕಂಡುಬರುವಂತಹ ಲೇಮೂರ್ಗಳಲ್ಲಿಯೇ ಅತ್ಯಂತ ದೊಡ್ಡ ಗಾತ್ರದ ಜೀವಿಯಾದ ಇದು ಅದರ ಮೂಲ ಸ್ಥಳ ಬಿಟ್ಟು ಹೊಸ ವಾತಾವರಣದಲ್ಲಿ ಖಂಡಿತ ಇದು ಜೀವಿಸೋದಿಲ್ಲ. 1939ರಲ್ಲಿ ಇವುಗಳ ಹಿಂಡನ್ನ ಪ್ಯಾರಿಸ್ಗೆ ಹಿಡಿದು ತಂದಾಗ ಇವು ಒಂದೇ ತಿಂಗಳ ಒಳಗಾಗಿ ನಿಗೂಢವಾಗಿ ಸಾವನ್ನಪ್ಪಿದ್ವು. ಇದಕ್ಕೆ ಮುಖ್ಯ ಕಾರಣ ಈ ಜೀವಿಯ ಆಹಾರ ಕ್ರಮ. ಇದು ಮಡಗಾಸ್ಕರ್ ದ್ವೀಪದಲ್ಲಿ ನಿರ್ದಿಷ್ಟ ಸೀಸನ್ ಅಲ್ಲಿ ಮಾತ್ರವೇ ಬಿಡುವ ಕೆಲ ಎಲೆ ಹಾಗೂ ಹೂಗಳನ್ನ ಮಾತ್ರವೇ ತಿಂದು ಹೆಚ್ಚಿನ ಪ್ರೋಟೀನ್ಗಳನ್ನು ಪಡೆದುಕೊಳ್ಳುತ್ತೆ. ಹೀಗಾಗಿ ಹೊಸ ವಾತಾವರಣಕ್ಕೆ ಒಗ್ಗದ ಈ ಜೀವಿಯನ್ನ ಝೂಗಳಲ್ಲಿ ಇಡೋದು ಅಸಾಧ್ಯ. ದಾಖಲೆಗಳ ಪ್ರಕಾರ ಒಂದ್ ಕಡೆ ಈ ಜೀವಿ 1 ವರ್ಷದವರೆಗೆ ಮಾತ್ರ ಮೃಗಾಲಯದಲ್ಲಿ ಸರ್ವೈವ್ ಆಗಿತ್ತು. ಇದೇ ಇದರ ಹೈಯೆಸ್ಟ್ ಸರ್ವೈವಲ್ ಅವಧಿ. ಇನ್ನು ಎರಡನೆಯದು ದಿ ಬ್ಲೂವೆಲ್ ಬಗ್ಗೆ ಹೇಳಬೇಕಾಗುತ್ತೆ. ಬ್ಲೂವೆಲ್ ನಿಮ್ಗೆಲ್ಲ ಗೊತ್ತಿರುವಂತೆ ಸದ್ಯ ಭೂಮಿಯ ಮೇಲೆ ವಾಸಿಸುವ ಅತಿ ದೊಡ್ಡ ಗಾತ್ರದ ಸಸ್ತನಿಗಳಲ್ಲಿ ಒಂದು. ಇದು 130 ಅಡಿ ಉದ್ದದವರೆಗೂ ಬೆಳೆಯಬಲ್ಲದು ಹಾಗೂ ಇದರ ತೂಕ ಭರ್ತಿ 200 ಟನ್ಗೂ ಹೆಚ್ಚು ತೂಗುತ್ತೆ. ಈ ಜೀವಿಯನ್ನು ತಂದು ಸಾಕಬೇಕಾದ್ರೆ ಅದು ನಿಸ್ಸಂದೇಹವಾಗಿ ಅಸಾಧ್ಯದ ಕೆಲಸ ಅಂತಾನೆ ಹೇಳಬೇಕು. ಯಾಕೆಂದ್ರೆ ಮೊದಲನೇದಾಗಿ ಇದು ಭಾರಿ ದೈತ್ಯ ಜೀವಿ ಹಾಗೂ ಎರಡನೇದು ಇದರ ಆಹಾರ ಪೂರೈಕೆ. ಅದಕ್ಕೆ ಒಂದು ಹೊತ್ತಿಗೆನೆ ಅದೆಷ್ಟೋ ಟನ್ ಆಹಾರದ ಪೂರೈಕೆಯಾಗಬೇಕು. ಇಷ್ಟು ಪ್ರಮಾಣದ ಆಹಾರವನ್ನ ಹಾಗೂ ಅದಕ್ಕೆ ಪೂರಕವಾದ ನೀರಿನ ವಾತಾವರಣ ಒದಗಿಸೋದು ಬಹುತೇಕ ಅಸಾಧ್ಯ. ಇವುಗಳ ಮರಿಗಳು ಕೂಡ ಹುಟ್ಟುತ್ತಿದ್ದ ಹಾಗೆ ಸುಮಾರು 3,500 ಕೆಜಿ ತೂಕ್ತವೆ. ಇದು ಹೆಚ್ಚು ಕಡಿಮೆ ಮಧ್ಯಮ ಗಾತ್ರದ ಆನೆಯೊಂದರ ತೂಕಕ್ಕೆ ಸಮ. ಇವುಗಳನ್ನ ತಂದು ಸಾಕೋದಂದ್ರೆ ಅದು ಅಸಾಧ್ಯದ ಕೆಲಸ ಮಾತ್ರವಲ್ಲದೆ ಊಹೆಗೂ ನಿಲುಕದಷ್ಟು ಖರ್ಚಿನ ಕೆಲಸ ಆಗುತ್ತೆ. ಮೇಲಾಗಿ ಇವುಗಳು ವಿಸ್ತಾರವಾದ ಸಾಗರಗಳಲ್ಲಿ ನಿರ್ಭೀತಿಯಿಂದ ಈಜಿ ಸ್ವಚ್ಛಂದವಾಗಿ ಜೀವಿಸುವ ಪ್ರಾಣಿಗಳು. ಮಾನವ ನಿರ್ಮಿತ ಜಾಗಗಳಲ್ಲಿ ಇವು ಸಂತೋಷದಿಂದ ಇರೋದಕ್ಕೆ ಸಾಧ್ಯವಾಗದ ಮಾತು. ಇನ್ನು ಮೂರನೇದಾಗಿ ಸೌಲ. ಇದು ವಿಯೆಟ್ನಾಂನ ಹಸಿರು ಕಾಡುಗಳಲ್ಲಿ ಮಾತ್ರ ಕಂಡು ಬರುವಂತಹ ಅಪರೂಪದ ಜಿಂಕೆ ಪ್ರಭೇದದ ಒಂದು ಸಸ್ತನಿ. ಕಂದು ಹಾಗೂ ತುಸು ಬಿಳಿ ಬಣ್ಣದಿಂದ ಕೂಡಿದ ಈ ಪ್ರಾಣಿ ಗ್ಲೋಬಲ್ ಡಿಸ್ಕವರಿ ಟೀಮ್ನವರಿಗೆ ಮಾತ್ರ ಆಗಾಗ ಕಾಣಿಸಿದೆ. ಇದರ ಫೋಟೋಗಳು ಕೂಡ ಸಿಗೋದು ತುಂಬಾ ವಿರಳ. ಇದನ್ನ ಅದರ ಅಪರೂಪದ ಚೆಲುವಿನಿಂದಾಗಿ ಏಷ್ಯಾದ ಯೂನಿಕಾರ್ನ್ ಅಂತಾನೆ ಕರೆಯಲಾಗುತ್ತೆ. ಇದನ್ನ 1992ರಲ್ಲಿ ಮೊದಲ ಬಾರಿಗೆ ಪತ್ತೆ ಹಚ್ಚಲಾಯಿತು. ಇವು ಅಲ್ಲೆಲ್ಲ ಎಷ್ಟು ಸಂಖ್ಯೆಯಲ್ಲಿವೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಹೀಗಾಗಿ ಇದರ ಬಗ್ಗೆ ಹೆಚ್ಚಿನ ವಿವರ ಇರದ ಕಾರಣ ಇದನ್ನು ಕೂಡ ಅಳಿವಿನ ಅಂಚಲ್ಲಿರುವಂತಹ ಸಸ್ತನಿ ಅಂತ ಕರೆಯಲಾಗಿದೆ. ಇದರ ಆಹಾರ ಕ್ರಮ, ಇದರ ಹ್ಯಾಬಿಟ್, ಸಂತಾನ ಕ್ರಿಯೆ ಮುಂತಾದ ಯಾವುದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿ ಇಲ್ಲದಿರೋದ್ರಿಂದ ಇದನ್ನ ಹಿಡಿದು ತಂದು ಸಾಕುವ ಅಥವಾ ಪ್ರದರ್ಶಿಸುವಂತಹ ಬಗ್ಗೆ ಈವರೆಗೂ ಯಾರು ಕೂಡ ಪ್ರಯತ್ನ ಪಟ್ಟಿಲ್ಲ. ವೀಕ್ಷಕರೇ, ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿಗೂ ಹಾಗೂ ನಾರ್ಮಲ್ ವ್ಯಕ್ತಿಗೂ ಇರುವ ವ್ಯತ್ಯಾಸ ಒಂದೇ. ಸಕ್ಸಸ್ಫುಲ್ ವ್ಯಕ್ತಿ ತಾನು ಸಂಪಾದಿಸಿದ ಹಣವನ್ನ ಇನ್ವೆಸ್ಟ್ ಮಾಡೋದಕ್ಕೆ ಬಳಸಿದ್ರೆ ನಾರ್ಮಲ್ ವ್ಯಕ್ತಿ ಅದೇ ಹಣವನ್ನ ಸುಮ್ಮನೆ ಖರ್ಚು ಮಾಡೋದಕ್ಕೆ ಬಳಸ್ತಾನೆ. ಆದ್ರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ನಿಮ್ ಬಳಿ ಕಡ್ಡಾಯವಾಗಿ ಒಂದು ಡಿಮ್ಯಾಟ್ ಅಕೌಂಟ್ ಇರಲೇಬೇಕು. ಕೆಳಗೆ ಕೊಟ್ಟಿರುವಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಿ 1 ರೂಪಾಯಿ ಕೂಡ ಖರ್ಚು ಮಾಡದೆ ಉಚಿತವಾಗಿ ಏಂಜಲ್ ಬ್ರೋಕಿಂಗ್ ಡಿಮ್ಯಾಟ್ ಖಾತೆಯನ್ನ ನೀವು ಓಪನ್ ಮಾಡಬಹುದು. ಈಗಲೇ ಒಂದು ಖಾತೆಯನ್ನ ತೆರೆದಿಟ್ಕೊಳ್ಳಿ. ಇನ್ನು ನಾಲ್ಕನೇದು ದಿ ಗ್ರೇಟ್ ವೈಟ್ ಶಾರ್ಕ್. ಇದು ಶಾರ್ಕ್ಗಳ ಲೋಕದ ಅಪರೂಪದ ಹಾಗೂ ಬೃಹತ್ ಗಾತ್ರದ ಶಾರ್ಕ್. ಇದು ವಿಶ್ವದ ದೊಡ್ಡ ದೊಡ್ಡ ಸಾಗರಗಳಲ್ಲಿ ಮಾತ್ರ ಕಂಡುಬರುತ್ತೆ. ತಿಮಿಂಗಿಲದ ಹಾಗೆ ಇದು ಕೂಡ ತಕ್ಕ ಮಟ್ಟಿಗೆ ದೊಡ್ಡ ಗಾತ್ರವಾಗಿದ್ದು ಇದರ ಆಹಾರ ಕ್ರಮ ಕೂಡ ಅಷ್ಟೇ ದೊಡ್ಡದಾಗಿದೆ. ಹಲವು ಅಕ್ವೇರಿಯಂಗಳಲ್ಲಿ ವೇಲ್ ಶಾರ್ಕ್, ಬ್ಲೂ ಶಾರ್ಕ್ ಗಳಂತಹ ಜೀವಿಗಳನ್ನು ಕೂಡ ಸಂಗ್ರಹಿಸಿ ಇಡಲಾಗಿದೆ. ಆದರೂ ಈ ವೈಟ್ ಶಾರ್ಕ್ ಯಾರ ಸುಪರ್ದಿಗೂ ಇನ್ನೂ ಕೂಡ ಒಳಪಟ್ಟಿಲ್ಲ. ಇವುಗಳನ್ನ ಹಿಡಿದು ತಂದು ಸಾಕುವ ಒಂದಷ್ಟು ಪ್ರಯೋಗಗಳು ಕೂಡ ವಿಫಲವಾಗಿವೆ. ಒಮ್ಮೆ ಇದೇ ಪ್ರಭೇದದ ಶಾರ್ಕ್ ಅನ್ನ ತಂದು ಅಕ್ವೇರಿಯಂನಲ್ಲಿಟ್ಟಾಗ ಅದು ಅಲ್ಲಿ ಜೀವಿಸಿದ್ದು ಕೇವಲ 16 ಗಂಟೆಗಳು ಮಾತ್ರ. ಇವುಗಳಿಗೆ ಸಾಮಾನ್ಯವಾಗಿ ವಾಸಿಸಲು ವಿಸ್ತಾರವಾದ ಯಾವ ಬೌಂಡರಿಯೂ ಇರದ ನೀರಿನ ಸ್ಪೇಸ್ ಬೇಕಾಗುತ್ತೆ. ಒಂದು ವೇಳೆ ಇವುಗಳನ್ನ ತಂದು ಅಕ್ವೇರಿಯಂನ ಒಳಗೆ ಇರಿಸಿದ್ರೆ ಆಹಾರವನ್ನ ಸೇವಿಸದೆ ಇವು ಸ್ತಬ್ಧವಾಗಿದ್ಬಿಡ್ತವೆ. ಕ್ರಮೇಣ ಇವುಗಳ ಸಾವು ಖಚಿತ. ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಇವುಗಳಿಗೆ ತಕ್ಕ ವಾತಾವರಣವನ್ನು ನಿರ್ಮಿಸಬಹುದಾದರೂ ಅಲ್ಲಿ ಅವು ಎಷ್ಟು ಕಾಲದವರೆಗೆ ಜೀವಿಸ್ತವೆ ಅಂತ
ಗ್ಯಾರಂಟಿ ಕೊಡೋದು ಕಷ್ಟ. ಇನ್ನು ಐದನೇದಾಗಿ ಸಾಲ್ವೋಸ್ ಎಂಬ ವಿಶೇಷ ಪಕ್ಷಿ ಪ್ರಭೇದದ ಬಗ್ಗೆ ಹೇಳಬೇಕಾಗುತ್ತೆ. ನೋಡೋದಿಕ್ಕೆ ನಮ್ಮ ಹತ್ತಿರದ ಮೈನಾ ಹಕ್ಕಿಗಳಂತೆ ಕಾಣುವಂತಹ ಇವು ಸಾಮಾನ್ಯವಾಗಿ ವಿಶ್ವದ ಅನೇಕ ಕಡೆ ಕಂಡುಬರ್ತವೆ. ಆಗಸವನ್ನ ಬಿಟ್ಟು ನೆಲದ ಮೇಲೆ ಇಳಿಯದೇ ಇರುವಂತಹ ವಿಶ್ವದ ಕೆಲವೇ ಕೆಲ ಪಕ್ಷಿಗಳ ಪೈಕಿ ಇದು ಕೂಡ ಒಂದು. ಈ ಹಕ್ಕಿಯ ವಾಸ ಬಹುತೇಕ ಸಮಯ ಎಲ್ಲ ಆಕಾಶದಲ್ಲೇ. ಇದು ಕೆಳಗೆ ಇಳಿಯೋದು ಬಹಳ ಅಪರೂಪ. ಯಾವಾಗಲೂ ಸ್ವಚ್ಛಂದವಾಗಿ ಹಾರಾಡೋದಕ್ಕೆ ಬಯಸುವಂತಹ ಈ ಪಕ್ಷಿ ಇದೇ ಗುಣದಿಂದಾಗಿ ಇದನ್ನ ಹಿಡಿದು ಗೂಡಲ್ಲಿರಿಸುವಂತಹ ಎಲ್ಲ ಪ್ರಯತ್ನಗಳು ಕೂಡ ಸೋತಿವೆ. ಸಾಲ್ವೋಸ್ ಬೆಟ್ಟಗಳ ತುದಿಗಳನ್ನ ಹಾದು ಶಿಖರ ಪರ್ವತಗಳನ್ನೆಲ್ಲ ಕವರ್ ಮಾಡಿ ಅತ್ಯಂತ ಎತ್ತರದ ಜಾಗಗಳಲ್ಲಿ ಹಾರಾಡುತ್ತೆ. ಇದನ್ನೇನಾದರೂ ತಂದು ಸಾಕಬೇಕಾದ್ರೆ ಅಂಥವುದೇ ವಿಸ್ತಾರವಾದ ಸ್ಥಳಕ್ಕೆ ತಂದು ಹಾಕಬೇಕಾಗುತ್ತೆ. ಇಲ್ವಾದ್ರೆ ಹೊಸ ಸ್ಥಳಕ್ಕೆ ಒಗ್ಗದ ಈ ಹಕ್ಕಿ ಮಾನಸಿಕವಾಗಿ ಕೂಗುಹೋಗಿ ಸಾವನ್ನಪ್ಪುತ್ತೆ. ಹಾಗೂ ಈ ಒಂದು ಪಕ್ಷಿ ಹೊಟ್ಟೆಬಾಕ ಪಕ್ಷಿ. ಗಂಟೆಗೊಂದ್ಸಾರಿ ಇದಕ್ಕೆ ತಿನ್ನೋದಕ್ಕೆ ಏನಾದರೂ ಇರಲೇಬೇಕು. ಸಾಲ್ವೋಸ್ ದೂರ ದೂರಕ್ಕೆ ಹಾರಿ ಆಹಾರ ಪತ್ತೆ ಮಾಡಿ ತನ್ನ ಮರಿಗಳಿಗೆ ತಿನ್ಸುತ್ತೆ. ಈ ಹಕ್ಕಿಯನ್ನು ಹಿಡಿದು ತರೋದಕ್ಕೆ ಮುಂದಾದ್ರೆ ಅದು ಬದುಕುಳಿಯುವಂತಹ ಸಂಭವ ಬಹಳ ಕಡಿಮೆ. ಇನ್ನು ಆರನೇದಾಗಿ ಬ್ಲಾಕ್ ಫಿಶ್ ಎಂಬ ಅಪರೂಪದ ಜಾತಿಯ ಮೀನಿನ ಬಗ್ಗೆ ಹೇಳಬೇಕು. ನೋಡೋದಿಕ್ಕೆ ವಿಚಿತ್ರವಾದ ಈ ಮೀನು ಆಸ್ಟ್ರೇಲಿಯಾದ ಸಮುದ್ರದಲ್ಲಿ ಹಾಗೂ ನ್ಯೂಜಿಲೆಂಡ್ ಹಾಗೂ ತಾಸ್ಮೇನಿಯಾದ ಕೆಲ ಕಡೆ ಕಂಡು ಬರ್ತವೆ. ಇದೊಂದು ಬಗೆಯ ಡೀಪ್ ಸೀ ಮೀನು. ಇದು ಸಮುದ್ರದಿಂದ ಕೆಳಗೆ 1 ಕಿಲೋಮೀಟರ್ ಆಳದಲ್ಲಿ ವಾಸಿಸುತ್ತೆ. ಅಷ್ಟು ಆಳದಲ್ಲಿ ಇರಬೇಕಾದ್ರೆ ವಾತಾವರಣದ ಆ ತೀವ್ರ ಒತ್ತಡಕ್ಕಾಗಿ ಈ ಮೀನು ಜಲ್ಲಿಯಂತೆ ಮೆತ್ತನೆಯ ಜೀವಿಯಾಗಿ ತನ್ನನ್ನು ತಾನೇ ಬದಲಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಅದೇ ಸಮುದ್ರದ ಮೇಲ್ಮೈಗೆ ಬಂದರೆ ಇದು ಉಳಿದ ಮೀನುಗಳ ಹಾಗೆ ಪುನಃ ಸಾಲಿಡ್ ದೇಹವನ್ನು ಪಡೆಯುತ್ತೆ. ಇದರ ಮುಖವನ್ನು ನೋಡೋದಕ್ಕೆ ವಯಸ್ಸಾದ ವ್ಯಕ್ತಿಯ ಹಾಗೆ ಕಾಣೋದ್ರಿಂದ ಇದನ್ನು ವಿಶ್ವದಲ್ಲೇ ಅತ್ಯಂತ ವಿಕಾರ ರೂಪದ ಮೀನು ಅಂತ ಕರೆಯಲಾಗಿದೆ ಕೂಡ. ಇದನ್ನು ಉಳಿದ ಮೀನುಗಳ ಹಾಗೆ ಬೇಟೆಯಾಡೋದು ಕಷ್ಟ. ಈವರೆಗೂ ಯಾರು ಕೂಡ ಈ ಒಂದು ಮೀನನ್ನು ಜೀವಂತವಾಗಿ ಫಿಶಿಂಗ್ ಮೂಲಕ ಹಿಡಿದೇ ಇಲ್ಲ. ಒಂದು ವೇಳೆ ಇದನ್ನು ಜೀವಂತವಾಗಿ ಹಿಡಿದು ತಂದರೂ ಕೂಡ ಇದನ್ನು ಒಂದು ಕಂಟೈನರ್ನಲ್ಲಿ ಇರಿಸಿ ಸಾಗರದ ಆಳದಲ್ಲಿರುವಂತಹ ಒತ್ತಡದ ತೀವ್ರತೆಯನ್ನು ಮರುಸೃಷ್ಟಿ ಮಾಡಿ ಇದನ್ನು ಇರಿಸ್ಕೊಳ್ಬೇಕಾಗುತ್ತೆ. ಹಾಗೂ ಇದಕ್ಕೆ ಹಣ ಸಾಕಷ್ಟು ಖರ್ಚಾಗುತ್ತೆ. ಇದೇ ಕಾರಣಕ್ಕೆ ಈ ಒಂದು ಮೀನನ್ನು ಹಿಡಿದು ಸಾಕುವ ಯೋಚನೆಗೆ ಯಾರೂ ಕೂಡ ಹೋಗಿಲ್ಲ. ಇನ್ನು ಏಳನೇದಾಗಿ ಪಿಂಕ್ ಫೇರಿ ಅರ್ಮೋಡಿಲೋ ಎಂಬ ಅಪರೂಪದ ಸಸ್ತನಿ. ಕೇವಲ 4-5 ಇಂಚು ಮಾತ್ರ ಬೆಳೆಯುವ ಪಿಂಕ್ ಬಣ್ಣದ ಸಾಫ್ಟ್ ಶೆಲ್ ಹೊಂದಿರುವಂತಹ ಈ ಪುಟ್ಟ ಸಸ್ತನಿಯನ್ನ ಮೃಗಾಲಯದಲ್ಲಿ ಇಡೋದು ಅತ್ಯಂತ ದೊಡ್ಡ ಸಮಸ್ಯೆನೇ ಅಂತ ನೀವು ಕೇಳಬಹುದು. ಹೀಗನ್ಕೊಂಡೆ ಇದನ್ನು ಹಿಡಿದು ಮೃಗಾಲಯಗಳಲ್ಲಿ ಇರಿಸೋದಕ್ಕೆ ಮುಂದಾದವರಿಗೆ ಅವರ ಪ್ರಯತ್ನಗಳೆಲ್ಲ ವಿಫಲವಾಗಿವೆ. ಇವುಗಳಲ್ಲಿ ಕೆಲವೇ ಕೆಲವು ಮಾತ್ರ ಒಂದಷ್ಟು ದಿನಗಳ ಕಾಲ ಮೃಗಾಲಯಗಳಲ್ಲಿ ಜೀವಿಸಿದ್ವು. ಇವುಗಳ ಮೂಲ ಸ್ಥಳ ಅರ್ಜೆಂಟೀನಾ. ಅರ್ಜೆಂಟೀನಾದ ಕುರುಚಲು ಕಾಡುಗಳಿಂದ ಪಕ್ಕದ ಝೂಗಳಿಗೆ ಇವುಗಳನ್ನ ರವಾನಿಸಿದ್ರೂ ಕೂಡ ಇವುಗಳನ್ನ ಸಾಕುವುದು ಕಷ್ಟ. ಇವುಗಳ ಕೆಲವು ಪ್ರಭೇದಗಳು ಹೆಚ್ಚು ಅಂದ್ರೆ 30 ತಿಂಗಳವರೆಗೂ ಮಾತ್ರ ಮೃಗಾಲಯಗಳಲ್ಲಿ ಜೀವಿಸಿದ ಉದಾಹರಣೆಗಳಿವೆ. ಅಂದ್ರೆ 3 ವರ್ಷಗಳಿಗೂ ಕಡಿಮೆ. ಇದಕ್ಕೆ ಮುಖ್ಯ ಕಾರಣ ಇವು ತಾವು ನೆಲೆಸಿದ ವಾತಾವರಣದ ಬಗ್ಗೆ ಹೆಚ್ಚು ಸೂಕ್ಷ್ಮತೆಯನ್ನು ಹೊಂದಿರುತ್ತವೆ. ವಾತಾವರಣ ಸ್ವಲ್ಪವೇ ಬದಲಾದರೂ ಕೂಡ ಮಾನಸಿಕವಾಗಿ ಸ್ಟ್ರೆಸ್ಗೆ ಒಳಗಾಗುವಂತಹ ಇವು ಹೊಸ ವಾತಾವರಣದಲ್ಲಿ ನೆಮ್ಮದಿಯಾಗಿ ಜೀವಿಸೋದಿಲ್ಲ. ಈಗೀಗ ಅರ್ಜೆಂಟೀನಾದಲ್ಲಿಯೂ ಕೂಡ ಇವುಗಳ ಸಂಖ್ಯೆ ಕುಸಿತಾರೋದ್ರಿಂದ ಇವುಗಳನ್ನ ಹಿಡಿದು ಇವುಗಳು ಬದುಕೋದಕ್ಕೆ ತಕ್ಕ ವಾತಾವರಣವನ್ನು ಸೃಷ್ಟಿ ಮಾಡಿ ಮೃಗಾಲಯಗಳಲ್ಲಿ ಇವುಗಳನ್ನ ಪ್ರದರ್ಶನ ಮಾಡುವ ಕಾಲ ದೂರವೇನಿಲ್ಲ ಅಂತ ಹೇಳಬಹುದು. ಮೊದಲೇ ಅಳಿವಿನ ಅಂಚಲ್ಲಿರುವಂತಹ ಈ ಜೀವಿಗಳನ್ನ ರಕ್ಷಣೆಯ ನೆವದಲ್ಲಿ ತಂದು ತೊಂದರೆ ಕೊಡುವ ಬದಲು ಅವುಗಳನ್ನು ಅವುಗಳ ಪಾಡಿಗೆ ಬಿಡೋದು ಒಳ್ಳೆಯದು ಅಂತ ತಜ್ಞರ ಅಭಿಪ್ರಾಯ. ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ನಮಸ್ಕಾರ.